कीर्तन से। जय श्री कृष्णा चैतन्ना प्रभु नित्यानंदा श्री अद्वैत गदाधर श्री वासादि गौर भक्त Thank you.
संकीर्तन की। हरिनाम संकीर्तन इज मोस्ट इम्पोर्टेंट पार्ट ऑफ आवर लाइफ इन दिस एज। Harinam Sankirtan is the most important in this age. Guru Linga, yes, sir. Harinam Kirtan ee kali yugadalli tumba mukhya. Therefore we have to chant. Adrinda naavu adanna How much it is important, we will discuss. ಅದು ಎಷ್ಟು ಮುಖ್ಯ ಅಂತ ನಾವು ಅದನ್ನು ವಿಚಾರ ಮಾಡ್ತೀವಿ. So before the discourses, I would like to pray to my Gurudev, my grand spiritual master, my Guru Parampara. Then I can get the blessings. By the blessings, I can explain the glories of Harinam. ಆದ್ದರಿಂದ ನಾವು ಈ ಹರಿಕತೆ ಶುರು ಮಾಡೋದು ಮುಂಚೆ ನಮ್ಮ ಗುರು ಪರಂಪರ ಅವರ ಆಶೀರ್ವಾದ ಪಡೆದು ಅವರಿಂದ ಒಂದು ಶಕ್ತಿ ಪಡೆದು ನಾವು ಇದು ಮುಂದೆ ವಿಚಾರ ಮಾಡ್ತೀವಿ. नमो विष्णुपादाय गौरप्रष्ठाय भूतले श्रीमद् भक्ति प्रमदाय उरिगच्छामि नामिने नमो विष्णुपादाय कृष्णप्रष्ठाय भूतले श्रीमते भक्तिसिद्धान्तो सरस्वती नामिने शिवार्षभानवि देवी दयिताया कृपावधये कृष्णासम्बन्धविज्ञानं दयिने प्रभवे नमः माधुर्यजलप्रेमाढ्यो शिरुपानुगो भक्तिदा गौरो करुणाशक्ति विग्रहाय नमस्तुते नमस्ते शूर्दयिने शिरुपानुगोविरुद्धपसिद्धन्तो भन्तो हारिने वंशाकल्पतरुभ्यश्च कृपासिन्धुभ्यैव च पतितानां पावनेभ्यो वैष्णवेभ्यो नमो नमः नमो
महाबदन्नाय कृष्ण प्रेम प्रदयति कृष्णाय कृष्ण चैतन्याय नमने गौरतीश नमः हे कृष्ण करुणा सिंधु दीन बंधु जगतपते गोपेश गोपिका कंत राधा कंत नमोस्तुते तप्त कांचन गौरंगी राधे वृंदावनेश्वरी वृषभानुसृते देवी प्रणमामि हरिप्रिये वृंदाय तुलसीदेवी प्रियाय केशवस्य च कृष्ण भक्ति पदे देवी शतवत्तयी नमो नमः श्री कृष्ण चैतन्य प्रभु नित्यानंद श्री अद्वैत गदाधर श्रीवासादि गौर भक्त वृंद हरे कृष्ण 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 हरे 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 राम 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 हरे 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 कृष्ण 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 हरे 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 राम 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 हरे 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 कृष्ण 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 हरे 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 राम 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 हरे हरे दिस हरि नाम chanted by Lord Shiva with his five face. Lord Shiva's another name is Panchanan. Pancha means five. Anan means face. With five face, he chanting still. This Mahamantra from Guru Sampradaya, Bhakti Pramod Puri Goswami Maharaj, Bhakti Siddhanta Saraswati Thakur, चैतन्य महाप्रभु हागू राधा कृष्ण तुलसी महाराणि इवरिगेल्ल वंदनेगळन्नु अर्पिसि गुरु हेळ्तिदारे ई महामंत्र शिव ऐदु मुखगळ शिव पंचांग ऐदु मुखगळिंदानु नित्य दिननित्य शाश्वतवागि ई महामंत्रन अवरु जप माड्तिदारे This is chanted by one of our great Acharya, Narottam Thakur. He explained, Enam Shivi Jape Pancha Mukhe. Lord Shiva is chanting five faces. Enam Brahma Jape Chatur Mukhe. Lord Brahma is chanting four faces. Enam Narada Muni Jape Bina Jante. Narada Muni also chanting with violence. ನಮ್ಮ ಆಚಾರ್ಯ ಪರಂಪರದಲ್ಲಿ ನರೋತ್ತಮ ದಾಸ್ ಠಾಕೂರ್ ಇದನ್ನು ಹೇಳ್ತಿದ್ದಾರೆ ಈ ಪಂಚಮುಖಿ ಶಿವ ಆಮೇಲೆ ನಾಲ್ಕು ಮುಖಗಳು ಬ್ರಹ್ಮ ನಾರದ ಮುನಿ ಇವರೆಲ್ಲನೂ ಈ ಮಹಾಮಂತ್ರನ ಜಪ ಮಾಡ್ತಿದ್ದಾರೆ ಇದು ಶಾಸ್ತ್ರದಲ್ಲಿ ಶಾಸ್ತ್ರದ ಉಲ್ಲೇಖ ಇದೆ ವಾಯ್ ಯಾಕಂದರೆ ದೇ ಆರ್ ನಾಟ್ ಫೋಲಿಶ್ Most of the people, they are thinking, who is chanting Hare Krishna Mahamantra, they are foolish. They have no job, that is why they are passing the time. But this is not at all. Even if you try, if you tell anyone, okay, please chant 2 hours, sitting here,
they can continue the chant. Now kelavaralla telkondirabodu now Hare Krishna mantra japa madidre namge eno kelasa illa vidye illa athara tappu kolabadu ಇಂಥ ದೊಡ್ಡ ದೊಡ್ಡ ಮಹಾಪುರುಷರು ಅವರೇ ಈ ಥರ ಕೀರ್ತನೆ ಮಾಡ್ತಿರ್ಬೇಕಾದ್ರೆ ಜಪ ಮಾಡ್ತಿರ್ಬೇಕಾದ್ರೆ ಅದರಲ್ಲಿ ಏನೋ ಒಂದು ತುಂಬ ಗೂಢವಾದ ರಹಸ್ಯ ಅಡಗಿರಬೇಕು ಅದರಿಂದ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಬೇಕು ಫಾರ್ ಚಾಂಟಿಂಗ್ ಹರೇ ಕೃಷ್ಣ ಮಹಾಮಂತ್ರ ವಿ ಹ್ಯಾವ್ ಟು ಟೇಕ್ ಬ್ಲೆಸ್ಸಿಂಗ್ ಫ್ರಮ್ ನಾಮ ಪ್ರಭು ವಿ ಹ್ಯಾವ್ ಟು ಟೇಕ್ ಬ್ಲೆಸ್ಸಿಂಗ್ ಫ್ರಮ್ ಆಲ್ ಅವರ್ ಗುರು ಪರಂಪರ who is realized soul to chant the rest of their whose entire life chanted Hare Krishna Mahamantra. By their blessings, we can have inspiration to chant. ಇದು ಈ ಮಹಾಮಂತ್ರನ ನಾವು ಜಪ ಮಾಡಬೇಕಾದ್ರೆ ಈ ಪರಂಪರದಿಂದ ಬಂದಿರುವ ಮಹಾಭಾಗವತರು ನಾಮಾಚಾರ್ಯ ಇವರ ಕೃಪೆ ಬೇಕು ಇದು ನಿರಂತರವಾಗಿ ಜಪ ಮಾಡಬೇಕಾದ್ರೆ ಈ ಅವರೆಲ್ಲರ ಒಂದು ಕೃಪೆ ಬೇಕು ಅವರು ನಿರಂತರವಾಗಿ ನಿರ್ಗಳವಾಗಿ ಯಾವಾಗಲೂ ಜಪ ಮಾಡ್ತಿರ್ತಾರೆ ಅದರಲ್ಲಿ ಒಂದು ಆಸ್ವಾದನೆ ಜಪದಲ್ಲಿ ಒಂದು ಆಸ್ವಾದನೆ ಅವರಿಗೆ ಸಿಕ್ಕಿರುತ್ತೆ ಅದರಿಂದ ಅವರು ನಿರ್ಗಳವಾಗಿ ನಿರಾಸ ಮಾಡ್ತಿರ್ತಾರೆ ಅವ್ರದ್ದೊಂದು ಕೃಪೆ ಬೇಡ್ಕೊಳ್ತಾರೆ ಥೆರ್ಫೋರ್ we have to get blessing from Lord Shiva too. Adrinda navu ee shivana kruteno beku namu navu avana shivana krupe yachana madabeku Lord Shiva is helping us if we pray to him oh Lord Shiva please give me your blessings please spare for getting inspiration to chant Harila, holy name, Hare Krishna Mahamantra. Shiva would happily bestow his blessings on you and all. Now, Shivanalli, Yachana Purvakavagi, Oh Shiva, Nani Mahamantra Dalli, Japa Madhavikoskara, Vandu Spurti Kodu, Vandu Uttejana Kodu, Vandu Sairya Kodu, Vandu Nama Vandu Bed Kodre, Yachis Kodre, ನಮಗೆ ಆವಾಗ ಶಿವ ನಮಗೆ ಆ ಒಂದು ಶಕ್ತಿನ ಪ್ರದಾನ ಮಾಡ್ತಾರೆ ಲಾರ್ಡ್ ಶಿವ ದಟ್ಸ್ ರಿಯಲಿ ಗ್ರೇಟೆಸ್ಟ್ ಡಿವೋಟಿ ಆಫ್ ಲಾರ್ಡ್ ಕೃಷ್ಣ ಫಸ್ಟ್ ಆಫ್ ಆಲ್ ಹ್ಯಾಪಿ ಗ್ರೇಟೆಸ್ಟ್ ಡಿವೋಟಿಸ್ ವೈಷ್ಣವಾನಾಂ ಯಥಾ ಸಂಭು ನಾವು ತಿಳ್ಕೊಳ್ಬೇಕು ಈ ನಾಮ ಜಪದಲ್ಲಿ ಶಿವ ಶಿವನ ಕೃಪೆ ಬೇಕೇ ಬೇಕು ಯಾಕಂದರೆ ಶಿವ ಸಾಧಾರಣ ಅಲ್ಲ ಅವನು ವೈಷ್ಣವಾನಾಂ ಶಂಭು ವೈಷ್ಣವರಲ್ಲಿ ಪರಮ ವೈಷ್ಣವ ಅವನ ಮೂಲಕ ನಾವು ಹೋಗಲೇಬೇಕು ಅವನ ಕೃಪೆ ಬೇಕೇ ಬೇಕು ಕೃಷ್ಣನ ನಾಮಸ್ಮರಣೆ ಮಾಡೋದಕ್ಕೆ ಯಾಕಂದರೆ ಕೃಷ್ಣನ ನಾಮ ಅವನು ಕೃಷ್ಣ ಬೇರೆ ಅಲ್ಲ ಅದರಿಂದ ಶಿವನ ಕೃಪೆ ನಮಗೆ ಬೇಕೇ ಬೇಕು You can see about Lord Shiva in Vrindavan. Vrindavan is like a doorkeeper. Gopeshwar Mahadev. He never allow any maya enter in real Vrindavan. He is protecting Vrindavan from maya. Gopeshwar Mahashiv. And by the grace of Lord Shiva, we can have Krishna prem. Therefore we are when we are chanting Shiva's pranam Vrindavana vanipathe shoma shoma mole shanandana shanatana naradeddha gopeshwara braja vilasi jugandhi padme pratim prajachalitaram nirupadhika mama nirupadhik prem I have no intention to get any material name and fame only one intention krishna prem krishna service such type of prem
such type of inspiration to practice the path of devotion we can have through the blessings of Lord Shiva. Now ee ondu udaharanena Vrindavana nodabodu. Vrindavanalli Shivana Gopeshwara Mahadev antare. Alli tumba Mahadev idare. Chakleshwar Mahadev, Gopeshwar Mahadev, Bankandi Maheshwar, Bhuteshwar, hage bere bere Asheshwar Mahadev, bere bere Shivana roopagalide. Alli Shiva ondu kshetrapalaka. Kshetrana samrakshane maadova ondu ಸೇವಾ ತಗೊಂಡಿದ್ದಾರೆ. ಅದು ಅಲ್ಲಿ ತಗೊಂಡು ಅವರು ಅವರ ಅವರು ಅಲ್ಲಿ ಇನ್ಯಾರನ್ನೂ ಅಲೋ ಮಾಡಲ್ಲ. ಅಲ್ಲಿ ಮಾಯಾ ಒಳಗಡೆ ಬರೋದಕ್ಕೆ ಅವರು ಅವಕಾಶ ಕೊಡಲ್ಲ. ಕ್ಷೇತ್ರಾಧಿಪತಿ ಅವರ ಕೃಪೆಯಿಂದ ನಮಗೆ ಕೃಷ್ಣ ಪ್ರೇಮ, ಕೃಷ್ಣನಲ್ಲಿ ಭಕ್ತಿ, ಕೃಷ್ಣ ಪ್ರೇಮ ಅದು ಅವರ ಕೃಪೆಯಿಂದ ಸಿಗುತ್ತೆ. ಅವರಲ್ಲಿ ಅದನ್ನು ಈ ಶಿವನಿಗೆ ಒಂದು ಒಂದು ಪ್ರೇಯರ್ ಇದೆ ಅಲ್ಲಿ. ಅವರು ನಾರದ ಇಂಥ ಮುನಿಗಳಿಂದ ಅವನು ಒಗಳಿಸ್ಕೊಳ್ತಿರೋವಂಥ ಒಂದು ಮಹಾ ಪರಮ ವೈಷ್ಣವ. ಅವ್ರ ಕೃಪೆಯಿಂದ ನಮಗೆ ಕೃಷ್ಣ ಪ್ರೇಮ, ಕೃಷ್ಣ ಸೇವಾ ಇದು ದೊರಕುತ್ತೆ. ಇವನ್ ಇಫ್ ಯು ಲುಕ್ ದ ಮಥುರಾ, ಮಥುರಾ ವೇರ್ ಕೃಷ್ಣ ಅಪಿಯರ್, there also four side four Shiva, east side Pulashar, west side Bhuteshwar, north side Gopaleshwar, right side Rangleshwar, four side four Shiva is protecting Mathura. Now now Mathura alli nodidre Mathura tavella kelirbodu Krishna janma sthana alli kuda nalaku kada irundi ಈಶಾನ್ಯ, ಪಶ್ಚಿಮ, ಉತ್ತರ, ದಕ್ಷಿಣಗಳ ನಾಲ್ಕು ಕಡೆಯಿಂದನೂ ಶಿವ ಭೂತೇಶ್ವರ್, ಆಮೇಲೆ ಶುಕ್ಲೇಶ್ವರ್, ರಂಗೇಶ್ವರ್, ಗೋಕರ್ಣೇಶ್ವರ್, ಗೋಕರ್ಣೇಶ್ವರ್, ಭೂತೇಶ್ವರ್, ಹೀಗೆ ನಾಲ್ಕು ಕಡೆಯಿಂದನೂ ಮಥುರಾ ಧಾಮನ ಅವರು ರಕ್ಷಣೆ ಮಾಡ್ತೀಯ. ದೆನ್ ಇಫ್ ಯು ಕಮ್ ಡೌನ್ ಟು ಜಗನ್ನಾಥ್ಪುರಿ ಯು ಕ್ಯಾನ್ ಸಿ ಆಲ್ಸೋ ದರ್ ಇ ಡೋರ್ ಕೀಪರ್ ಲಾರ್ಡ್ ಶಿವ ಇ ಲಿಂಗೇಶ್ವರ್ ಆಟ್ ಭುವನೇಶ್ವರ್ ದರ್ ಇಸ್ ಲಿಂಗೇಶ್ವರ್. ನೀವು ಜಗನ್ನಾಥ್ಪುರಿ ಬಂದರೆ ಜಗನ್ನಾಥ್ಪುರಿ ತಾವೆಲ್ಲ ಕೇಳಿರ್ಬೋದು, ಜಗನ್ನಾಥ್ಪುರಿ ಹತ್ರ ಭುವನೇಶ್ವರ್ ಅಂತಿದೆ, ಭುವನೇಶ್ವರ್ ಅಂತ. ಅಲ್ಲಿ ಕೂಡ ಶಿವ ಲಿಂಗೇಶ್ವರ್ ಆ ರೂಪದಲ್ಲಿ ಆ ಒಂದು ಜಗನ್ನಾಥ್ಪುರಿ ಕ್ಷೇತ್ರನ ಅವರು ರಕ್ಷಣೆ ಮಾಡ್ತಿದ್ದಾರೆ. ಇವನ್ ಇಫ್ ಯು ಗೋ ದೇರ್ ಟು ಮಾಯಾಪುರ್ ವೇರ್ ಚೈತನ್ಯ ಮಹಾಪ್ರಭು ಅಪಿಯರ್ ಹಿಯರ್ ಆಲ್ಸೋ ಶಿವ. ಈ ಪ್ರಪಂಚದಲ್ಲಿ ದೊಡ್ಡ ಮಹಾ ಪುಣ್ಯಕ್ಷೇತ್ರ ಅಂದರೆ ಮಾಯಾಪುರ. ಅಲ್ಲಿ ಕೂಡ ಮಾಯಾಪುರದ ಅಂತರ್ದೀಪ, ಅಲ್ಲಿ ಕೂಡ ಶಿವನ ವಿಗ್ರಹ, ಶಿವನ ಒಂದು ಕ್ಷೇತ್ರಪಾಲಕ ಇದ್ದಾರೆ. ಅಲ್ಲಿ ಇನ್ಸ್ಪೈರಿಂಗ್ ಅಸ್ ಟು ಚಾಂಟ್ ಅಂಡ್ ರಿಮೂವಿಂಗ್ ಆಲ್ ಇಲ್ಯೂಷನ್ ಫ್ರಮ್ ಹೋಲಿ ಹಾಮ್. ನಮ್ಮನ್ನು ಅವರು ನಾವು ಯಾವುದೇ ಕ್ಷೇತ್ರಕ್ಕೆ ಹೋದರೂ ಕೂಡ ಶಿವ ನಮ್ಮನ್ನು ನಮಗೆ ಒಂದು ಇನ್ಸ್ಪಿರೇಷನ್ ಕೊಟ್ಟಿದ್ದಾರೆ ನಮಗೆ. ನಾವು ಭಗವಂತನ ಕೃಷ್ಣನ ನಾಮಸ್ಮರಣೆ, ಯಾವ ತೊಂದರೆ ಅಡಚಣೆ ಇಲ್ಲದಿರ ನಾವು ಹೇಗೆ ಆ ನಾಮಸ್ಮರಣೆ ಮಾಡಬೇಕು ಅಂತ ಅವರು ನಮಗೆ ದಾರಿ ತೋರಿಸ್ತಿದ್ದಾರೆ. ಸೊ ವಿ ಕ್ಯಾನ್ ಹ್ಯಾವ್ ಐಡಿಯಾ ಅಬೌಟ್ ಲಾರ್ಡ್ ಶಿವಾಸ್ ನೌ. Now I would like to tell you what is the benefit to chant Hare Krishna Mahamantra. Iga naavu shivana bagge swalpa telkondevu eshtu mukhya anta namasmarane Krishna prema. There is a greatest acharya, Namacharya,
Haridas Thakur. Once the ruler of Bengal, Ramchandra Khan, felt jealousy with Haridas Thakur because Ramchandra Khan was ruler but no one cared for him. The residents of Bengal, no one cared for him. But Haridas Thakur, simply sitting in a small hut and chanting Hare Krishna Mahamantra Sab Tulasi, people rushed behind him. Therefore, he felt jealousy. Out of jealousy, he selected one prostitute, Lakshahira, to break the vow of Haridas. Then people understand Haridas renounce, it's fake renounce. And then believe me, people can come to me. And this idea he sent. And then what happening? The Lakshahira, he came with his dirty idea. Haridas Thakur knew everything. Intention knew. Intention of Lakshahira, he knew everything. So as soon as Lakshahira came to Haridas Thakur, because Haridas Thakur used to chant whole night. We are chanting, we are thinking, when it will finish my round, then I can feel relief. But Haridas Thakur is feeling just opposite. So what happened? Haridas Thakur was chanting and he came the twilight period, evening. As soon as she appeared over there, Haridas Thakur explained to her, I will fulfill all your desire, let me finish the round. Whole night over, he never finished round. First day, second day, third day, that prostitute, Lakshahira, she felt guilty. Then she started obeisance to Haridas Thakur and explained everything. What was his main purpose to be here? Haridas Thakur replied, I know you will come. I know it will happen. I am here still because I want to deliver you. ಈ ಮಹಾಮಂತ್ರದ ಒಂದು ದೃಷ್ಟಾಂತ ಗುರು ಹೇಳ್ತಿದ್ದಾರೆ. ಈ ನವದ್ವೀಪದಲ್ಲಿ ಒಂದು ಸತ್ಯ ನಾಮಾಚಾರ್ಯ ಹರಿದಾಸ್ ಠಾಕೂರ್ ಒಂದು ಅವರ ಜೀವನದ ಒಂದು ಸನ್ನಿವೇಶ. ಅವರು ರಾಮಚಂದ್ರ ಖಾನ್ ಅಂತ ಒಬ್ಬರಿದ್ದರು. ಅವರು ದೊಡ್ಡ ಜಮೀನ್ದಾರ ಆದರೂ ಸಹ ಜನರು ಅವರಿಗೆ ಅಷ್ಟು ಮಾನ್ಯತೆ ಕೊಡ್ತಿರ್ಲಿಲ್ಲ. ಆದರೆ ನಾಮಾಚಾರ್ಯ ಹರಿದಾಸ್ ಠಾಕೂರ್ ಅವ್ರಿಗೆ ಏನಿಲ್ಲ ಇದ್ದಿದ್ರು, ಒಂದು ಗುಡಿಸಲಿದ್ದರೂ ಸಹ ಜನರು ಹೋಗಿ ಅವ್ರಿಗೆ ನಮಸ್ಕಾರ ಮಾಡೋದು ಎಲ್ಲ ಮಾಡ್ತಿದ್ರು. ಈ ಒಂದು ಅಸೂಹೆಯಿಂದ, ಈ ಒಂದು ಮಾಶ್ಚರ್ಯದಿಂದ ಅವನಿಗೆ ಒಂದು ಅವ್ರ ಮೇಲೆ ಏನಾದರೂ ಒಂದು ಅಪವಾದ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ರು ಅಂದರೆ, ಒಬ್ಬ ಒಂದು ವೇಷ್ಯನ ಹರಿದಾಸ್ ಠಾಕೂರ್ ಹತ್ರ ಕಳಿಸಿದ್ರು ಅವನ ಹೆಸರು ಕೆಡಿಸ್ಬೇಕು ಅನ್ನೋ ಭಾವನೆಯಿಂದ. ಅದು ಅದೇನಾಯ್ತು ಅಂದರೆ, ಆ ವೇಷ್ಯ ಒಂದು ಸಾರಿ ಅಲ್ಲಿಗೆ ಹೋಗ್ತಾರೆ, ಅವರು ಗುಡಿಸಲಲ್ಲಿ ಹರೇ ಕೃಷ್ಣ ಮಂತ್ರ ಜಪ ಮಾಡ್ತಾರೆ. ಆ ಜಪ ಮಾಡೋ ಸಮಯದಲ್ಲಿ ಸಾಯಂಕಾಲ ಹೋದಾಗ, ತಾಯಿ ನೀವು ಬಂದಿದೆಯಾ, ನಿನ್ನ ಇಚ್ಛೆಗಳನ್ನ ನಾನು ಪೂರೈಸ್ತೀನಿ, ಆದರೆ ನಾನು ಈ ಒಂದು ನಿಯಮಿತವಾದ ಒಂದು ನಾಮಸ್ಮರಣೆ ಮಾಡಬೇಕು, ಅದು ಮಾಡಿದ ತಕ್ಷಣ ತರ್ವಾತ ಇಚ್ಛೆಯನ್ನು ಪೂರ್ಣ ಮಾಡ್ತೀನಿ ಅಂತ ಹೇಳಿ ಹೇಳಿ. ಅವರು ಆ ವೇಷ್ಯ ಅಲ್ಲೇ ಕೂತಿದ್ರು ಮುಂದೆ, ಅವರು ರಾತ್ರಿ ಎಲ್ಲಾನು ಜಪ ಮಾಡ್ತಾಯಿದ್ರು. ಹೀಗೆ ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಕಳೀತು. ಮೂರು ದಿವಸ ಕಳೆದ ಮೇಲೆ ಈ ವೇಷ್ಯಗೆ ಮನ ಪರಿವರ್ತನೆ ಆಯಿತು. ಇಂಥ ದೊಡ್ಡ ಭಕ್ತರು ಮುಂದೆ ಬಂದು, ನಾನು ಈ ಕೆಟ್ಟ ಒಂದು ಇಚ್ಛೆಯಿಂದ ಬಂದಿದ್ದೀನಿ ನನಗೆ ಅಂತೇಳಿ ಅವ್ರಿಗೆ ಮನ ಪರಿವರ್ತನೆ ಆಗ್ಬಿಟ್ಟು
ಆಗ ಅವರ ಕಾಲಲ್ಲಿ ಬಿದ್ದು ನಮಸ್ಕಾರ ಮಾಡಿ ಹೇಳ್ತಾರೆ ಈ ಭಾವದಿಂದ ಕಳಿಸಿದ್ದಾರೆ ರಾಮಚಂದ್ರ ಖಾನ್ ನಿಮ್ಮ ಹೆಸರನ್ನ ನಾಶಗೊಳಿಸೋದಕ್ಕೋಸ್ಕರ ನಿಮ್ಮ ಅಪಮಾನ ಮಾಡೋದಕ್ಕೋಸ್ಕರ ನನ್ನ ಕಳಿಸಿದ್ದಾರೆ ಅದು ನನ್ನ ತಪ್ಪ ಆಯಿತು ನನ್ನ ಕ್ಷಮಿಸ್ಬಿಡಿ ಅಂತೇಳಿ ಅವರು ಅವರಿಂದ ಕೊನೆಗೆ ಇದೆಲ್ಲ ತಗೊಳ್ತಾರೆ ದೀಕ್ಷೆ ತಗೊಂಡು ತುಂಬ ವೈಷ್ಣವ್ಯ ಆಗ್ತಾರೆ What happened after that? Lakshahira told Bharidas Thakur, "Whatever you have, whatever you accumulate all the wealth, material wealth with your profession, present profession, please distribute all the wealth amongst the Brahmin." And save your head. Come to me, I give you initiation. And you will stay here in my kuti, heart. I will leave this place. She follow. Whatever her Guru Haridas Thakur explained, she follow. And later on, she become a great, great Mahanti. And it is a great example. The Mahamantra can change our entire life. Guru. ಇದು ಆಮೇಲೆ ಲಕ್ಷ್ಮೀರ ಅವೇಶ್ಯೆ ಮನ ಪರಿವರ್ತನೆ ಆದ್ಮೇಲೆ ಅವರು ನಮಸ್ಕಾರ ಮಾಡಿ ಬೇಡ್ಕೊಳ್ತಾರೆ ನನ್ನ ತಪ್ಪಾಯ್ತು ಕ್ಷಮಿಸ್ತೀನಿ ಆವಾಗ ಅವರು ಹರಿದಾಸ್ ಠಾಕೂರ್ ಹೇಳ್ತಾರೆ ನೀನು ಅವ್ರು ಹೇಳ್ತಾರೆ ನಾನು ಇನ್ಮೇಲೆ ಈ ಒಂದು ವೇಷ್ಯೆ ಜೀವನ ಬೇಡ ನನಗೆ ನನಗೆ ಭಕ್ತಿಯ ಒಂದು ದಾರಿ ತೋರಿಸಿ ನನಗೆ ಒಂದು ಭಗವಂತನ ಸೇವೆ ತೋರಿಸಿ ಅಂತ ಕೇಳಿದಾಗ ಅವರು ನೀನು ಹೋಗ್ಬಿಟ್ಟು ನೀನು ಈ ವೃತ್ತಿಯಲ್ಲಿ ಮಾಡಿರೋ ಮಾಡಿ ಗಳಿಸಿರೋ ಸಂಪತ್ತೆಲ್ಲ ಬ್ರಾಹ್ಮಣರಿಗೆಲ್ಲ ದಾನ ಮಾಡಿ ತಲೆನ ಒಂದು ಕೊಡಿಸ್ಕೊಂಡು ಆಮೇಲೆ ಬಂದು ಇಲ್ಲೇ ನಾನು ಇರೋ ಈ ಕುಟೀರದಲ್ಲೇ ಇರು ಇಲ್ಲೇ ಜಪ ಮಾಡು ತುಳಸಿ ಪೂಜೆ ಮಾಡು ನಾನು ಇಲ್ಲಿಂದ ಹೋಗ್ತೀನಿ ಅಂಥೇಳಿ ಅವರು ಅವಳಿಗೆ ಆಶೀರ್ವಾದ ಮಾಡಿ ಆಮೇಲೆ ದೀಕ್ಷೆ ಕೊಡೋಕ್ಕೆ ಹೇಳ್ತಾರೆ Don't think this is actually a story. Still that place exists. If you have any opportunity, you can go to Bangladesh. Bangladesh means we are Bengal. It's border, Benapol border. The Benapol border, just to cross the border, then you can have the place. ಇವತ್ತು ಇದು ಒಂದು ಕಥೆ ಅಂತಲ್ಲ ಇದು ನಿಜವಾಗಿ ನಡೆದಿದ್ದು ಒಂದು ಒಂದು ಜೀವನದ ನಿದರ್ಶನ ಇವತ್ತು ಈ ಜಾಗ ಬೇಲಾಪುರ ಅನ್ನೋದು ಬಾಂಗ್ಲಾದೇಶ ಬೆಂಗಾಲ್ ಬಾರ್ಡ್ರಲ್ಲೇ ಇದೆ ಬಾರ್ಡರ್ ಕ್ರಾಸ್ ಮಾಡಿದ ತಕ್ಷಣ ಆ ಜಾಗ ಸಿಗುತ್ತೆ ಅಲ್ಲಿಗೆ ಇವತ್ತು ಸುಮಾರು ಸಾವಿರಾರು ಜನ ಹೋಗಿ ಅಲ್ಲಿ ಆ ಜಾಗನ ಇವತ್ತೂ ನೋಡ್ಕೊಂಬರ್ತಾರೆ ಅದು ಅಂದರೆ ಈ ಒಂದು ಹರೇ ಕೃಷ್ಣ ಮಂತ್ರ ಹೇಗೆ ಒಬ್ಬ ವೇಷ್ಯನು ಕೂಡ ಪರಿವರ್ತನೆ ಮಾಡಿದೆ ಒಳ್ಳೆಯದು ಆಗೋದಕ್ಕೋಸ್ಕರ ಅವನ್ನ ವೇಷ್ಯ ವೃತ್ತಿಯಿಂದ ಮಹಾ ವೈಷ್ಣವಿ ಆಗೋ ಒಂದು ಶಕ್ತಿ ಈ ಒಂದು ಶಕ್ತಿ ಈ ನಾಮ ಸ್ಮರಣೆಯಲ್ಲಿ ಅಡಗಿದೆ ಅನ್ನೋದಕ್ಕೆ ಈ ಇವತ್ತು ಈ ಒಂದು ಸಿದ್ಧ ಉದಾಹರಣೆ Many, many examples in our past history can have. Like one more example I can give you about Narad Muni. Two more examples about Narad Muni. Narad Muni once came in the forest, he saw there is a lot of animal like a half dead. Not full dead, half. And the animal feeling so much pain. Shaking his body out of the pain. So Narad Muni felt compassion and wanted to know who did such type of activities. In order to search, he entered in the forest.
Then he saw one hunter. Then hunter, he asked, Narayana asked him, I saw many animals like this situation. Who did so? Out of pride, the hunter replied, I did. All I did. Then Narayana requested him, why you are killing halfway? You can kill fully. They are feeling pain, you see. And he replied, that makes me happy. When animal feeling pain, that makes me happy. Now this is dangerous, Narayana explained. This is dangerous for you. You are committing sin. Do you know that? You have to leave this livelihood. And he said, how can I survive? Narada Muni explained, Lord is ultimate, our protector. He will protect you. Don't worry. So anyway, by the grace of Narada Muni, he left his livelihood and he took initiation. This Hare Krishna Mahamantra from Narada Muni. And his life completely changed. Narada Muni also gave him service, serve Tulasi and chant Hare Krishna Mahamantra. The next, after 1 year, when Narada Muni came, one of his friends, Parvat Muni, then Narada Muni wanted to visit to that hunter to whom he gave initiation. As soon as he came, as soon as he that hunter saw the Gurudev coming, that time he is carefully keeping his step on it, on his heart. You know why? Because he doesn't want to hurt any living entities which on this earth, like ants, such type of living entities. Carefully putting his steps. Such compassion. Before, his nature was such ferocious. Now, his nature become full of compassion. This is the nature of Hare Krishna. ಇದನ್ನು ಉದಾಹರಣೆ ಗುರುಗಳು ಹೇಳ್ತಿದ್ದಾರೆ. ನಾರದ ಮುನಿ ಒಂದ್ಸಾರಿ ಕಾಡಿಗೆ ಹೋದಾಗ ಅಲ್ಲಿ ಅರ್ಧ ಗಾಯ ಆಗಿ ಸತ್ತಿರೋ ಪ್ರಾಣಿಗಳನ್ನ ನೋಡ್ತೀವಿ, ಅವೆಲ್ಲ ಅಬಿಳುಬಿಲ್ಲ ಅಂತ ಒದ್ದಾಡ್ತಾ ಇವೆ, ತುಂಬಾ ನೋವಿಂದ. ಇದು ಅವರಿಗೆ ದುಃಖ ಆಯ್ತು. ವೈಷ್ಣವ ಪರ ದುಃಖ ದುಃಖಿ ಅಂದ್ರೆ ಬೇರೆಯವ್ರ ದುಃಖ, ಅವ್ರಿಗೆ ಏನಾದ್ರೂ ಆದ್ರೆ ದುಃಖ ಪಡೋಣ ಅವ್ರು, ಆದ್ರೆ ಬೇರೆಯವ್ರ ದುಃಖ ನೋಡಿ ಅವ್ರ ದುಃಖ ಆಗುತ್ತೆ ಅಂತ ನಾರದ ಮುನಿ. ಆವಾಗ ಅವ್ರಿಗೆ ಇದು ಯಾರು ಈ ಥರ ಮಾಡಿದಾರೋ ಅಂತ ಸ್ವಲ್ಪ ಅನ್ವೇಷಣೆ ಮಾಡಿದ ಕಾಡಲ್ಲಿ ಅಲ್ಲೊಬ್ಬ ಬೇಡ ಇರ್ತಾರೆ, ಅವ್ರನ್ನ ಕೇಳ್ದೆ ಇದು ಯಾರು ಮಾಡಿದ್ದಂತ. ಅವನು ತುಂಬ ಗರ್ವನೇ ಇರ್ತಾನೆ, ನಾನು ಮಾಡಿದ್ರು ಯಾಕೆ ಈ ಥರ ಮಾಡ್ತೀಯ ಬೇರೆಯವರು, ಯಾಕೆ ಈ ಥರ ಬೇರೆ ಜೀವಗಳಿಗೆ ದುಃಖ ಕೊಡ್ತೀಯ ಅಂತ. ಯಾಕಂದರೆ ನಾನು ಬೇರೆ ಜೀವಗಳು ದುಃಖ ಪಡೋದು ನೋಡಿ ನನಗೆ ಆನಂದ ಆಗುತ್ತೆ ಅಂತ ಹೇಳ್ತಾನೆ ಅಂತ ಇವನು. ಆವಾಗ ಆವಾಗೇನಾಯ್ತು ಅಂದರೆ ನಾರದ ಮುನಿಗೆ ಹೇಳ್ತಾನೆ, ಇದು ಯಾಕೆ ಈ ಥರ ಮಾಡ್ತಾ ಇದೀಯ, ಜೀವಗಳಿಗೆ ದಯ ತೋರಬೇಕು, ದಯೇ ಧರ್ಮದ ಮೂಲವಯ್ಯ ಅಂತ ತಾವು ಕೇಳಿದ್ರ, ಹಾಗೆ ದಯ ಇರಬೇಕು ಎಲ್ಲ ಪ್ರಾಣಿಗಳಿಗೆ ದಯ ಇರಬೇಕು ಅಂತ ಹೇಳ್ಬಿಟ್ಟು ಆವಾಗ ಅವರು ಹೇಳ್ತಾರೆ, ಇದು ಈ ಒಂದು ಪ್ರಾಣಿಗಳು ಹಿಂಸೆ ಮಾಡೋದು ಬಿಟ್ಬಿಟ್ಟು ಒಳ್ಳೆ ಜೀವನ ಮಾಡು ಅಂತೇಳಿ ಅವ್ರಿಗೆ ಮಾರ್ಗದರ್ಶನ ಕೊಟ್ಟು ಅವ್ರಿಗೆ ಒಂದು ಹರೇ ಕೃಷ್ಣ ಮಂತ್ರದ ಒಂದು ದೀಕ್ಷೆ ಕೊಟ್ಟು ಅವನ್ನ ಉದ್ಧಾರ ಮಾಡ್ತಾರೆ. ಆಮೇಲೆ ಒಂದು ವರ್ಷ ಆದಮೇಲೆ ತಿರ್ಗಾ ಇನ್ನೊಬ್ಬರು ಪರ್ವತ್ ಮುನಿ ಅವ್ರ ಜೊತೆ ಬರ್ತಾರೆ, ಇವನು ನಮ್ಮ ಈ ಯಾಗ ಮಾಡ್ತೀಯಾನೆ ಶಿಷ್ಯ ಯಾಗ ಮಾಡ್ತೀಯಾನೆ ಜೀವನ ಅಂತೇಳಿ ಬರ್ತಾರೆ. ಅವನು ಬರೋದು ತುಂಬ ದೂರದಲ್ಲೇ ನೋಡಿಬಿಟ್ಟು ಈ ಬೇಡ್ರು ಮೊದಲು ಬೇಡ್ರು ಆಗಿದ್ದವರು ಈ ರಸ್ತೆ ನಡೀತಾ ನಡೀತಾ ತುಂಬ ಕೇರ್ಫುಲ್ ಆಗಿ, ಯಾಕಂದರೆ ಯಾವುದೇ ಇರುವೆಗಳು ಯಾವ್ದ್ರ ಮೇಲೂ ಹೆಜ್ಜೆ ಇಡಬಾರ್ದು, ಇರುವೆಗಳಿಗೆ ನೋವಾಗಬಾರ್ದು ಅಂತ ಹೇಳ್ಬಿಟ್ಟು ನಿಧಾನವಾಗಿ ರಸ್ತೆ ಸ್ವಲ್ಪ ಜಾಗ ನೋಡಿಕೊಂಡು ಬರ್ತಾರೆ ಅವ್ರು ನಮಸ್ಕಾರ ಮಾಡಲಿಕ್ಕೆ.
ಇದು ಒಂದು ನಿದರ್ಶನ ಹಾಗೆ ಒಬ್ಬ ಮೊದಲು ಬೇಡ ಆಗಿದ್ದವನು ನಿರ್ದಯದಿಂದ ಪ್ರಾಣಿಗಳನ್ನ ಅರ್ಧ ಕೊಲ್ತಿದ್ದವನು ಈ ಮಹಾಮಂತ್ರದ ಒಂದು ಕೇಳಿದ ಮೇಲೆ ಅವನ ಹೃದಯ ಚೇಯ ಬದಲಿಯಾಗಿ ಹಾಗೆ ಎಲ್ಲ ಜೀವರ ಮೇಲೂ ದಯ ತೋರಬೇಕು ಅನ್ನೋದು ಒಂದು ಈ ಒಂದು ಶಕ್ತಿ ಈ ಮಹಾಮಂತ್ರದಲ್ಲಿದೆ ಇದು ನಮ್ಮನ್ನು ಎಲ್ಲರನ್ನು ನಾವು ಏನೇ ಯಾರೇ ಆಗಿರಲಿ ನಮ್ಮ ಒಳ್ಳೆಯವರನ್ನು ಆಗಿ ಮಾಡೋ ಎಲ್ಲರಲ್ಲೂ ಭಗವಂತನ ಕಾಣುವಂಥದ್ದು ಎಲ್ಲರಲ್ಲೂ ಒಂದು ದಯೆ ದಯೆ ತೋರುವಂಥದ್ದು ದಯೇ ಧರ್ಮದ ಮೂಲವಯ್ಯ ಅಂತ ಹೇಳಿದ್ದಾರೆ ಅದನ್ನು ನಿಜವಾಗಲೂ ನಾವು ಜೀವನದಲ್ಲಿ ನಮ್ಮ ನಮ್ಮೊಂದು ಅನುಭವ ಆಗಬೇಕಾದ್ರೆ ಈ ಮಹಾಮಂತ್ರದಿಂದ ಆಗುತ್ತೆ ಅಂತ ಹೇಳ್ತಾರೆ Most prominent example is Valmiki Muni's past life. Tuma mukhya vaadya andre Valmiki Muni gala avara jeevanda vruttaantada namasmarana bagge. Do you know his past life? So dirty, so sinful, so ferocious. Valmiki Muni's past life was ferocious, stealing, cheating, robbery, all those sinful activities committed in the name of Daku Ratnaka. ನಿಮಗೆ ಗೊತ್ತಿರಬಹುದು ವಾಲ್ಮೀಕಿ ಮುನಿಗಳ ಪೂರ್ವ ವೃತ್ತಾಂತ ಡಾಕು ಅವರು ಮಾಡಿದ್ದು ಕೆಟ್ಟದ್ದು ಯಾವುದೂ ಇಲ್ಲ ಎಲ್ಲರನ್ನು ಸುಲಿಗೆ ಮಾಡೋದು ಪ್ರಾಣಿಗಳನ್ನು ಕೊಲೆ ಮಾಡೋದು ಎಲ್ಲ ಮಾಡ್ತಿದ್ರು ಡಾಕು ರತ್ನಾಕರ ಅಂತ And then after that become Valmiki Muni. When Narad Muni insisting him to chant Hari Naam Ram, instead of Ram he was chanted Mora. Such a sinful person, the Ram Naam unable to come out of his tongue. We are also same situation. Why we are not feeling inspiration to chant Hari Naam? Which reason? Ratnakar unable to chant Ram instead of Ram, he chanted Mora. Same reason behind us. But how the Ratnakar feeling inspiration to chant Ram? He kept sound faith, the word of his Guru. Guru says, chant Mora and also chant with faith. Then gradually, when we chant with faith, though we have no inspiration, then gradually we can remove all the consequence of our bad activities. We can remove and gradually we'll feel inspiration to chant your name and become a great pastor. ಈ ಒಂದು ವೃತ್ತಾಂತ ನಾವು ವಾಲ್ಮೀಕಿ ಮಹರ್ಷಿಗಳ ಜೀವನದಲ್ಲಿ ನೋಡಬಹುದು ಅವರು ಎಷ್ಟು ಕಟುವಾಗಿದ್ದರು ಎಷ್ಟು ಪ್ರಾಣಿ ಹಿಂಸೆ ಮಾಡ್ತಾಯಿದ್ರು ಮಾಡಬಾರ್ದೆಲ್ಲ ಮಾಡ್ತಿದ್ರು ಆದರೂ ಅವರು ಅವರು ಗುರುಗಳ ನಂಬಿಕೆಯಿಂದ ಶ್ರದ್ಧೆಯಿಂದ ನಾರದ ಮುನಿ ಅವರಿಗೆ ಜಪ ಮಾಡು ಅಂತ ಹೇಳಿದಾಗ ಅದು ರಾಮ ಅಂತ ಹೇಳೋಕ್ಕೂ ಆಗಿಲ್ಲ ಅಂಥ ಪಾಪಿಸ್ಟ್ ಆಗಿದ್ರು ಅವರು ಮರ ಅಂತ ಹೇಳಿದ್ರು ಆದರೂ ಅವರು ಅವರು ವಾಲ್ಮೀಕಿ ಋಷಿ ಆಗಲಿ ಕಾರಣ ಅಂದರೆ ಅವರು ಗುರುಗಳಲ್ಲಿ ನಂಬಿಕೆ ಒಂದು ಶ್ರದ್ಧೆ ಹೌದು ಅವ್ರು ಹೇಳಿದ್ದಾರೆ ಮರ ಅಂತ ನಾನು ಅದನ್ನೇ ಜಪ ಮಾಡ್ತೀನಿ ಅಂತೇಳಿ ಅವರು ಮಾಡ್ತಾ ಅವರು ಅವರಿಗೆ ಎಲ್ಲ ಸಿದ್ಧಿನೂ ಸಿದ್ಧಿ ಆಯಿತು ಜೀವನ ಪರಿಪೂರ್ಣತೆ ಅವರು ಪಡ್ಕೊಂಡ್ರು ಜೀವನದಲ್ಲಿ ಅವರಿಗೆ ಸಾಕ್ಷಾತ್ ರಾಮಲೀಲೆಯೇ ದರ್ಶನ ಆಯಿತು ಅದರಿಂದ ಅವರು ರಾಮಾಯಣಕ್ಕೆ ಮೂಲ ಕರ್ತರಾದರು ಇದು ಒಂದು ದೊಡ್ಡ ನಿದರ್ಶನ ನಾಮದ ಮಹಿಮೆ ಆಕ್ಚುಲಿ ಹರೇ ಕೃಷ್ಣ ಮಹಾಮಂತ್ರ ಇನ್ ದಿಸ್ ಏಜ್ Which are one of our acharya explained
हरिनाम करो साधना करो साधना ये नामे पाप हरे घुचे भव जंत्रणा करो साधना मीन्स हरिनाम लेट्स चांट And this holy name can remove all your sin, remove all your distress, tap, and remove all your pain. Kuche bhava jantrana. Whatever pain we have in the material world, it also can remove. Therefore, please chant with sound faith this holy name, Hare Krishna Mahamantra. ನಮ್ಮ ಆಚಾರ್ಯರು ಹೇಳಿದ್ದಾರೆ ನಮ್ಮ ಜೀವನದಲ್ಲಿ ನಮಗೆ ಸುಮಾರು ತೊಂದರೆಗಳಿರುತ್ತೆ ನೋವು ಈ ಬೇರೆ ಬೇರೆ ಥರದ ತೊಂದರೆಗಳು ಜೀವನ ಸಹಿಸಲು ಆದಷ್ಟು ಕಷ್ಟಗಳು ಇವೆಲ್ಲ ಇರುತ್ತೆ ಇವೆಲ್ಲನ ನಾವು ದೂರ ಮಾಡ್ಕೊಳ್ಬೇಕಾದ್ರೆ ನಾವು ಶ್ರದ್ಧೆಯಿಂದ ಈ ಹರಿನಾಮನ ಹರೇ ಕೃಷ್ಣ ಮಹಾಮಂತ್ರ ನಾವು ಜಪ ಮಾಡಿದಾಗ ನಮಗೆ ಇರೋ ಕಷ್ಟಗಳೆಲ್ಲ ದೂರ ಆಗ್ಬಿಡುತ್ತೆ ಕಷ್ಟ ಎಲ್ಲ ದೂರ ಆಗಿ ನಮಗೆ ಒಂದು ಆನಂದ ಒಂದು ಸಿಗುತ್ತೆ ಇದು ನಮ್ಮ ಆಚಾರ್ಯರು ಜೀವನದಲ್ಲಿ ಹೇಳಿ ಸಾಧನೆ ಮಾಡಿ ನಮಗೆ ಬೋಧನೆ ಮಾಡ್ತಿರೋ ಅನ್ನೋ ಒಂದು ಪ್ರಸಾದ Lot of beneficial explanation to chant Hare Krishna Mahamantra in our Shastra. I can explain at evening time. Now I am requesting our Maharaj, two Maharajs here. They should also explain the glories of Holy Name. We will be told by authority to speak the glories of Holy Name. Therefore, I have to speak the glories of Holy Name. ಸಾಯಂಕಾಲ ಇದ್ರ ಬಗ್ಗೆ ನಾವು ನಾಮದ ಮಹಾತ್ಮದ ಬಗ್ಗೆ ತಿಳ್ಕೊಳ್ಳೋಣ ಅದು ಸಂಜೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತೇವೆ ಆಮೇಲೆ ಇಲ್ಲಿ ನೆಲೆಸಿರೋ ಅಂತ ಭಕ್ತರು ಕೂಡ ಅದನ್ನು ಸ್ವಲ್ಪ ಹೇಳಬೇಕು ಅಂತ ಅವ್ರು ಹೇಳ್ತಾರೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರಿ ಹರಿ ರಾಮ ಹರಿ ರಾಮ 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 ಹರಿ ಸೊ ಆಲ್ ಗ್ಲೋರೀಸ್ ಟು ಗುರುದೇವ್ ಆ್ಯಂಡ್ ವೈಷ್ಣವಾಸ್ ಆ್ಯಂಡ್ ದ ಆಡಿಯನ್ಸ್ ಪ್ರೆಸೆಂಟ್ ಹಿಯರ್ ನಾವು ಇಲ್ಲಿ ಎಲ್ರಿಗೂ ನಮ್ಮ ಗುರುಗಳಿಗೆ ವೈಷ್ಣವರಿಗೆ ಇಲ್ಲಿ ನೆಲೆದಿರುವಂಥ ಭಕ್ತರಿಗೆಲ್ಲನೂ ಯಥಾ ಪ್ರಕಾರ ನಮಸ್ಕಾರ ಬಿಕಾಸ್ ಈಚ್ ಆ್ಯಂಡ್ ಎವ್ರಿ ಎಂಟಿಟಿ ಇನ್ ದಿಸ್ ವರ್ಲ್ಡ್ ದ ಸೋಲ್ ಪ್ರೆಸೆಂಟ್ ಸ್ವೀಟ್ ಸೋಲ್ ಪ್ರೆಸೆಂಟ್ ಇನ್ ಈಚ್ ಆ್ಯಂಡ್ ಎವ್ರಿ ಎಂಟಿಟಿ ದಟ್ ಈಸ್ ರಿಲೇಟೆಡ್ ಟು ದ ಗಾಡ್ ಹೆಡ್ ಸೊ ಗಾಡ್ ಹೆಡ್ ಆಲ್ಸೋ ಹ್ಯಾವ್ ಎ attraction towards these living entities illi kaana enandre ella jeevigalalli nelasiro ondu aatmakke aa bhagavantana parmatmana ondu sambandha irodrinda bhagavanta aa aatman bagge ondu preeti irutte starting from the small arms smallest bacteria and to big to biggest animal in this world each and every one they are the small part and partial of the supreme soul ee ondu chikka anu ondu bacteria athava virus tavannu ee iruve chite dodda dodda praanigalu ella kuda bhagavantana ondu ondu ಅಂಶ ಅಂತ ಹೇಳ್ಬೋದು
although outwardly we have a body, maybe someone has animal body, someone has plant trees, and someone have just another bodies, but we all are the spirit souls. ನಮಗೆ ಯಾವುದೇ ದೇಹ ಇರ್ಬೋದು, ಪ್ರಾಣಿಯ ದೇಹ ಇರ್ಬೋದು, ಒಂದು ಪಕ್ಷಿಯ ಅಥವಾ ಒಂದು ಮರದ್ದು ಯಾವುದೇ ಥರ ಒಂದು ದೇಹ ಇದ್ರೂ ಸಹ ನಾವು ಭಗವಂತನ ಒಂದು ಒಂದು ವಿಭಿನ್ನಾಂಶ ಭಗವಂತನ ಒಂದು. ಆ್ಯಂಡ್ ಸೋ ಸ್ಪಿರಿಟ್ ಸೋಲ್ ಈಸ್ ದ ಪಾರ್ಟ್ ಆ್ಯಂಡ್ ಪಾರ್ಷಿಯಲ್ ಆಫ್ ದ ಸುಪ್ರೀಮ್ ಸೋಲ್. ಸೊ ದೆರ್ ಈಸ್ ಎ ಅಟ್ರಾಕ್ಷನ್ ಆಫ್ ದ ಸುಪ್ರೀಮ್ ಸೋಲ್ ಫಾರ್ ದಿ ಸ್ಪಿರಿಟ್ ಸೋಲ್ ಆಲ್ಸೋ. ನಾವು ಎಲ್ಲ ಈ ದೇಹಗಳಲ್ಲಿರೋ ಒಂದು ಆತ್ಮ ಭಗವಂತನ ವಿಭಿನ್ನ ಅಂಶ ಆಗಿರೋದ್ರಿಂದ, ಭಗವಂತನಿಗೆ ಸಂಬಂಧಪಟ್ಟಿರೋದ್ರಿಂದ, ಭಗವಂತನಿಗೆ ಆ ಈ ಆತ್ಮದ ಬಗ್ಗೆ ಸಾಧಾರಣವಾಗಿ ಪ್ರೇಮ ಇರುತ್ತೆ. ಆಸ್ ಮದರ್ ಆರ್ ಫಾದರ್ ಆಸ್ ಎ ಅಟ್ರಾಕ್ಷನ್ ಟು ದ ಸ್ಮಾಲ್ ಚಿಲ್ಡ್ರನ್. ಹೇಗೆ ಒಂದು ತಾಯಿ ತನ್ನ ಮಗು ಮೇಲೆ ಪ್ರೇಮ ಇರುತ್ತೋ, ಅದೇ ಥರ ಭಗವಂತ ಈ ಆತ್ಮದ ಬಗ್ಗೆ ಆತ್ಮನ ಮೇಲೆ ಈ ಒಂದು ಪ್ರೇಮ ಇರುತ್ತೆ. ಲೈಕ್ ದಟ್ ದ ಸುಪ್ರೀಮ್ ಸೋಲ್, ದಟ್ ಮೀನ್ಸ್ ಸುಪ್ರೀಮ್ ಗಾಡ್ ಹೆಡ್ ಆಸ್ ಎ ಅಟ್ರಾಕ್ಷನ್ ಫಾರ್ ದಿ ಸ್ಪಿರಿಟ್ ಸೋಲ್. ಹಾಗೇನೆ ಈ ಭಗವಂತ ಈ ಆತ್ಮದ ಮೇಲೆ ಪ್ರೀತಿ ಇರುತ್ತೆ. ಐ ಕ್ಯಾನ್ ಗಿವ್ ಯು ಎಕ್ಸಾಂಪಲ್. ವೆನ್ ನೈಟ್ ಟೈಮ್ ಸ್ಮಾಲ್ ಬಾಯ್ ಕೇಮ್ ಔಟ್ ಆಫ್ ಹಿಸ್ of the house for any reason, the parent also coming behind him. ಒಂದು ಉದಾಹರಣೆ ಏನಂದ್ರೆ, ಈಗ ರಾತ್ರಿ ಹೊತ್ತು ಒಂದು ಮಗು ಎಲ್ಲಾದರೂ ಮನೆಯಿಂದ ಆಚೆ ಬಂತು ಯಾವುದೇ ಕಾರಣದಿಂದ, ಆವಾಗ ತಾಯಿ ತಂದೆಗಳಿಗೆ ಒಂದು ಒಂದು ಪ್ರೇಮದಿಂದ ಅವನು ಉಳ್ಕೊಂಡು ಬರ್ತಾರೆ. ಇನ್ ದ ಸೇಮ್ ಮ್ಯಾನರ್ ದ ಸುಪ್ರೀಮ್ ಸೋಲ್ ಆಲ್ಸೋ ರನ್ನಿಂಗ್ ಬಿಹೈಂಡ್ ದ ಸ್ಪಿರಿಟ್ ಸೋಲ್ಸ್. ಅದೇ ಥರನೇ ಯಾವಾಗ ಈ ಮಗು ತಪ್ಪಿಸ್ಕೊಂಡಾಗ ಹಾಗೆ ತಂದೆ ತಾಯಿ ಆ ಪ್ರೇಮದ ವಶದಿಂದ ಆ ಮಗುನ ಹುಡ್ಕೊಂಡು ಬರ್ತಾರೋ, ಹಾಗೆ ಈ ಜೀವಿಗಳು ಸಹ ನಾವು ಈ ಸಂಸಾರದಲ್ಲಿ ನಾವು ತಪ್ಪಿಸ್ಕೊಂಡಾಗ ಭಗವಂತ ನಮ್ಮನ್ನು ಹುಡ್ಕೊಂಡು ಬರ್ತಾನೆ. ಸೊ ಫಾರ್ ಎನಿ ರೀಸನ್ ದ ಸ್ಪಿರಿಟ್ ಸೋಲ್ ಈಸ್ ಥ್ರೋನ್ ಟು ದಿಸ್ ಮೆಟೀರಿಯಲ್ ವರ್ಲ್ಡ್. ಹಾಗೆ ನಾವು ಈ ಜೀವಿಗಳು ಈ ಈ ಸಂಸಾರದಲ್ಲಿ ಈ ಭೌತಿಕ ಜಗತ್ತಿನಲ್ಲಿ ನಾವು ಸಿಲುಕಾಕೊಂಡಾಗ ನಾವು ಇದರಲ್ಲಿ ಇಲ್ಲಿ ದಾರಿ ತಪ್ಪಿಸ್ಕೊಂಡಿರ್ತೀವಿ. ಆ್ಯಂಡ್ ದ ಸುಪ್ರೀಮ್ ಸೋಲ್, ದಟ್ ಮೀನ್ಸ್ ದ ಸುಪ್ರೀಮ್ ಗಾಡ್ ಹೆಡ್ ಆಲ್ಸೋ ಕೇಮ್ ಟು ದಿಸ್ ವರ್ಲ್ಡ್ ಟೇಕಿಂಗ್ ಎ ಫಾರ್ಮ್. ಹಾಗೆ ಯಾವಾಗ ಈ ಈ ಸಂಸಾರದಲ್ಲಿ ಈ ಲೌಕಿಕ ಈ ಜಗತ್ತಿನಲ್ಲಿ ನಾವು ದಾರಿ ತಪ್ಪಿಸ್ಕೊಂಡಾಗ ನಮ್ಮನ್ನು ಹುಡುಕೊಂಡು ಭಗವಂತ ಆ ಸುಪ್ರೀಂ ಅವನು ಸರ್ವತಂತ್ರ ಸ್ವತಂತ್ರ ಅವನು ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಮಹಾಪುರುಷ ಅವನು ಒಂದು ರೂಪದಲ್ಲಿ ಈ ಜಗತ್ತಿಗೆ ಬರ್ತಾನೆ ನಮ್ಮನ್ನು ಹುಡುಕೊಂಡು. ಆ್ಯಂಡ್ ಫಾರ್ ದಟ್ ರೀಸನ್ ಓನ್ಲಿ ಗಾಡ್ ಟೇಕ್ ಸೋ ಮೆನಿ ಇನ್ಕಾರ್ನೇಷನ್ ಇನ್ ದಿಸ್ ಮೆಟೀರಿಯಲ್ ವರ್ಲ್ಡ್. ಆ ಕಾರಣದಿಂದನೇ ಭಗವಂತ ಒಬ್ಬ ಆದರೂ ಅವನು ಸುಮಾರು ಅವನು ರೂಪಗಳನ್ನು ತಗೊಳ್ತಾನೆ, ಈ ಅವತಾರಗಳನ್ನ ಧರಿಸ್ಬಿಟ್ಟು ಇಲ್ಲಿ ಬರ್ತಾ ನಾವು. ಆ್ಯಂಡ್ ಪ್ರಾಪರ್ಲಿ ಇನ್ ದಿಸ್ ಐರನ್ ಏಜ್ ಮಾಡರ್ನ್ ಏಜ್ ಚೈತನ್ಯ ಮಹಾಪ್ರಭು ಟೋಲ್ಡ್ ಹಿಮ್ಸೆಲ್ಫ್ ಆಲ್ಸೋ ಈಸ್ ಟೇಕಿ ಕಮಿಂಗ್ ಟು ದಿಸ್ ಮೆಟೀರಿಯಲ್ ವರ್ಲ್ಡ್ ಇನ್ ಟೂ ಫಾರ್ಮ್ಸ್. ಚೈತನ್ಯ ಮಹಾಪ್ರಭುಗಳು ಹೇಳಿದ್ದಾರೆ ಈ ಒಂದು ಕಲಿಯುಗದಲ್ಲಿ ಭಗವಂತ ಎರಡು ರೂಪದಲ್ಲಿ ಧರಿಸಿ ಬರ್ತಾನೆ ಬಂದ್ಯ. ಒನ್ ಈಸ್ ಡ್ಯೂಟಿ ಫಾರ್ಮ್ ಅಂಡ್ ಅದರ್ ಒನ್ ಈಸ್ ದ ನೇಮ್. ಒಂದು ಈ ಭಗವಂತನ ಅರ್ಚ್ಯ ವಿಗ್ರಹ ರೂಪದಲ್ಲಿ, ಇನ್ನೊಂದು ಭಗವಂತನ ನಾಮ ರೂಪದಲ್ಲಿ ಬಂದ್ಯ. ಡ್ಯೂಟಿ ಈಸ್ ಎಸ್ಟಾಬ್ಲಿಶ್ಡ್ ಇನ್ ಸೈಡ್ ದ ಟೆಂಪಲ್ಸ್ ಅಂಡ್ ನೇಮ್ ಈಸ್ ಚಾಂಟೆಡ್ ಫ್ರಮ್ ದ ಡಿವೋಟೀಸ್. ಇದು ಒಂದು ಈ ಅರ್ಚ್ಯ ವಿಗ್ರಹ ರೂಪ ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಆಗಿರುತ್ತೆ. ಈ ಇನ್ನೊಂದು ರೂಪ ನಾಮರೂಪದಲ್ಲಿ ಬಂದಿರೋ ಭಗವಂತ ಈ ಭಕ್ತರ ಹೃದಯದಲ್ಲಿ ನೆಲೆಸಿರ್ತಾನೆ. ಆ್ಯಂಡ್ ಸೋ ಇಫ್ ವಿ ಕೀನ್ಲಿ ಇಂಟ್ರೆಸ್ಟೆಡ್ ಆ್ಯಂಡ್ ಎಂಗೇಜ್ಡ್ ಅವರ್ ಸೆಲ್ಫ್ಸ್ ಇನ್ ದ ವರ್ಶಿಪ್ ಆಫ್ ಗಾಡ್ ಹೆಡ್ ಡ್ಯೂಟೀಸ್ ಆ್ಯಂಡ್ ಆಲ್ಸೋ ಚಾಂಟಿಂಗ್ ಹಿಸ್ ಹೋಲಿ ನೇಮ್
then we can elevate it to the spiritual world. ಆದ್ರಿಂದ ನಾವು ಈ ದೇವಸ್ಥಾನದಲ್ಲಿ ನೆಲೆಸಿರುವಂತ ಅರ್ಚ ವಿಗ್ರಹ ರೂಪದ ಭಗವಂತನನ್ನು ಹಾಗೂ ಅವನ ನಾಮಸ್ಮರಣೆಯನ್ನು ನಾವು ಮಾಡಿದರೆ ನಾವು ತಕ್ಷಣವೇ ನಾವು ಅವನ ಧಾಮಕ್ಕೆ ಹೊರಟುಬಿಡೋದು. And because this material world is full of miseries and unhappiness, we should try to elevate ourselves to the spiritual world. ಯಾಕಂದರೆ ಈ ನಾವಿರೋ ಸ್ಥಿತಿ ಇದು ತುಂಬ ದುಃಖದಾಯಕ ದುಃಖಾಲಯ. ಇದು ನಾವು ಯಾವುದೇ ಸ್ಥಿತಿಯಲ್ಲಿ ಇದು ದುಃಖ. ಈ ದುಃಖಾಲಯದಿಂದ ನಾವು ಒಂದು ತಪ್ಪಿಸ್ಕೊಳ್ಬೇಕಾದ್ರೆ ನಾವು ಈ ಒಂದು ಭಗವಂತನ ಅರ್ಚ ವಿಗ್ರಹ ಸೇವನೆಯಿಂದ ಹಾಗೂ ನಾಮಸ್ಮರಣೆಯಿಂದ ನಾವು ಈ ದುಃಖಾಲಯ ಬಿಟ್ಟು ಪರಮಯಾಮಕ್ಕೆ ಅಲ್ಲಿ ದುಃಖ ಇಲ್ಲದಿರುವಂಥದ್ದು. This material world is just like a jail. ಈ ಒಂದು ಲೌಕಿಕ ಜಗತ್ತು ಒಂದು ಜೈಲ್ ಖಾನೆಯಿಂದ. Just like in a jail, inside a jail, so many prisoners are there. They are only transferring from one room to another. Like that, in this material world also, we are also getting so many bodies. Sometimes a king, sometimes a beggar, sometimes a worm or an ant, sometimes also a elephant. Like that, we are changing the bodies only. Just like inside a jail, the prisoners are changed one cell to another. ಹಾಗೆ ಜೈಲ್ ಖಾನೆಯಲ್ಲಿ ಒಂದು ತುಂಬ ರೂಮ್ಗಳಿರ್ತವೆ. ಒಂದು ರೂಮಿಂದ ಇನ್ನೊಂದು ರೂಮ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಇನ್ನೊಂದು ರೂಮ್ಗೆ ನಮ್ಮನ್ನು ವರ್ಗಾವಣೆ ಮಾಡ್ತಾರೆ. ಆ ಒಂದು ವರ್ಗಾವಣೆ ಮಾಡ್ತಿರ್ತಾರೆ, ಆದರೆ ಜೈಲಲ್ಲೇ ಇರ್ತೀವಿ ನಾವು. ಇನ್ನೊಂದು ರೂಮಿಂದ ಇನ್ನೊಂದು ರೂಮ್ಗೆ ಹೋಗ್ತೀವಿ. ಅದೇ ಥರನೇ ಈ ಪ್ರಪಂಚದಲ್ಲಿ ನಾವು ಈ ಬೇರೆ ಬೇರೆ ಯೋನಿಗಳಲ್ಲಿ ಬೇರೆ ಬೇರೆ ದೇಹಗಳನ್ನು ನಾವು ತಗೊಳ್ತಾ ಇದ್ದೀವಿ. ಆದರೆ ಇದು ದುಃಖಾಲಯ ಅಂತ ಅಂದರೆ ಜೈಲ ಇದು. ಸೊ ಅನ್ಲೆಸ್ ವಿ ಪುಲ್ ಅವರ್ ಸೆಲ್ಫ್ಸ್ ಫ್ರಮ್ ದಿಸ್ ಮೆಟೀರಿಯಲ್ ವರ್ಲ್ಡ್ ಆ್ಯಂಡ್ ರಿಸರ್ವ್ ಎ ಸೀಟ್ ಇನ್ ಸ್ಪಿರಿಚುವಲ್ ವರ್ಲ್ಡ್, ವಿ ವಿಲ್ ಹ್ಯಾವ್ ಟು ಸಫರ್. ಆದ್ದರಿಂದ ನಾವು ಈ ಒಂದು ದುಃಖಕರವಾದ ಒಂದು ಪರಿಸ್ಥಿತಿಯನ್ನು ಬಿಟ್ಟು ನಾವು ಪರಂ ರಾಮ ಧಾಮಕ್ಕೆ ಹೋಗಲಿಲ್ಲ ಅಂದರೆ ನಾವು ದುಃಖನ ಅನುಭವಿಸಲೇಬೇಕಾಗುತ್ತೆ. ಅಂಡ್ ದಿ ಓನ್ಲಿ ಮೀನ್ಸ್ ದ ಓನ್ಲಿ ವೇ ಟು ಎಲಿವೇಟೆಡ್ ಟು ದ ಸ್ಪಿರಿಚುವಲ್ ವರ್ಲ್ಡ್ ಇಸ್ ದ ಹರಿನಾಮ್ ಸಂಕೀರ್ತನ. ಒಂದೇ ದಾರಿ ಏನಂದ್ರೆ ಈ ಈ ಪರಂ ಧಾಮಕ್ಕೆ ಹೋಗಬೇಕಾದ್ರೆ ಪರಂ ಧಾಮ ಅಂದರೆ ಅಲ್ಲಿ ಯಾವ ಥರವಾದ ಒಂದು ದುಃಖ ಇಲ್ಲ, ಅಲ್ಲಿ ಒಂದು ಜನ್ಮ ಇಲ್ಲ, ಒಂದು ತಾಯಿಯ ಗರ್ಭ ವಾಸ ಇಲ್ಲ. ಈ ಈ ದುಃಖಗಳಲ್ಲಿರೋ ಜಾಗ ಅಲ್ಲಿಗೆ ಹೋಗಬೇಕಾದ್ರೆ ನಮ್ಗೆ ಒಂದೇ ಒಂದು ಮಾರ್ಗ, ಒಂದೇ ಒಂದು ಸ್ವಾಮಿ, ಒಂದೇ ಒಂದು ಮಾರ್ಗ ಆಗ್ತದೆ, ಒಂದೇ ದಾರಿ ಅಂದರೆ ಈ ಹರಿನಾಮ ಸ್ವಾಮಿ. ಅದೇ ಒಂದು ದಾರಿ. ಸೊ ಚೈತನ್ಯ ಮಹಾಪ್ರಭು ಅಡ್ವೈಸ್ಡ್ ಅಸ್ ಟು ಚಾಂಟ್ ಹರೇ ಕೃಷ್ಣ ಮಹಾಮಂತ್ರ ಆ್ಯಂಡ್ ಈಚ್ ಆ್ಯಂಡ್ ಎವ್ರಿ ಒನ್ ಆಫ್ ಅಸ್ ವಿ ಶುಡ್ ಈಸಿಲಿ ಎಲಿವೇಟೆಡ್ ಟು ದ ಸ್ಪಿರಿಚುವಲ್ ವರ್ಲ್ಡ್. ನಾವು ತುಂಬ ಸುಲಭವಾಗಿ ಆ ಒಂದು ಪರಂಧಾಮಕ್ಕೆ ನಾವು ಇದು ಚೈತನ್ಯ ಮಹಾಪ್ರಭು ನಮಗೆ ತೋರಿಸಿರೋ ತುಂಬ ಸುಲಭವಾದ ಅತ್ಯಂತ ಸರಳವಾದ ಒಂದು ದಾರಿ. ಯಾವಾಗಲೂ ನಾಮಸ್ಮರಣ ನಾಮಸ್ಮರಣ ಕೀರ್ತನೀಯ ಸದಾ ಹರಿ ಅಂತ ಹೇಳ್ಬಿಟ್ಟು ನಾವು ಯಾವಾಗಲೂ ಹರಿನಾಮ ಸ್ಮರಣೆ ಮಾಡ್ತಿದ್ರೆ ನಾವು ತುಂಬ ಸುಲಭವಾಗಿ ನಮ್ಗೆ ಗೊತ್ತಿಲ್ಲದ ಹಾಗೆ ಪರಂಧಾಮಕ್ಕೆ ಹೊರಟೋಗ್ತೀವಿ. And in this way, we can be blessed by the bona fide godly persons. They can bless us so that we can leave this material world and we can deliver ourselves to the spiritual world. Adrinda navu ee mahabhagavatra hrudayadalli aa namarupada bhagavanta vasa martiro antavara krupeyinda navu ee ondu ದುಃಖಾಲಯ ಬಿಟ್ಟು ಅಲ್ಲಿಗೆ ಪರಂಧಾಮಕ್ಕೆ ಹೋಗಬಾರ್ದು. ಇನ್ ಆಲ್ ಸ್ಕ್ರಿಪ್ಚರ್ಸ್ ಇಟ್ ಇಸ್ ಕ್ಲಿಯರ್ಲಿ ಮೆನ್ಷನ್ಡ್ ದ ಬೋನಾಫೈಡ್ ದ ಗಾಡ್ಲಿ ಪರ್ಸನ್ಸ್
are devotees. Very simply, the Vaishnavas are devotees. They are advised us to leave this material world and enter into the spiritual world, and they can help us. It is already scripture mentioned in each and every scripture. ಎಲ್ಲ ಶಾಸ್ತ್ರಗಳಲ್ಲೂ ಇದು ಹೇಳಿದೆ ಏನಂದ್ರೆ ಒಬ್ಬರು ಮಹಾಭಾಗವತರು ಭಕ್ತರ ಒಂದು ಕೃಪೆಯಿಂದ ಅವರ ಕೃಪೆಯಿಂದಲೇ ಇದು ಸಾಧ್ಯ ಅವರ ಆಶೀರ್ವಾದದಿಂದ ಅವರ ಒಂದು ಮಹತ್ ಕಾರ್ಯದಿಂದ ಒಂದು ಈ ನಾವು ಈ ಒಂದು ಕಷ್ಟಗಳನ್ನು ಬಿಟ್ಟು ಶುಕ್ಕಾಲಯವನ್ನು ಬಿಟ್ಟು ಕನಂದಾಮಕ್ಕೆ ಹೋಗುವ ಒಂದು ಸ್ಥಿತಿ ಬೇಕಾದರೆ ಅವರ ಕೃಪೆ ಅವರ ಅನುಗತ್ಯ ಬೇಕೇ ಬೇಕು ಹರೇ ಕೃಷ್ಣ ಐ ವಿಲ್ ನಾವ್ ರಿಕ್ವೆಸ್ಟ್ ಟು ಪೂಜ್ಯಪಾದ ದಂಡಿ ಮಹಾರಾಜ್ ಟು ಸ್ಪೀಕ್ ಸಮ್ ಇನ್ ಲೋಕಲ್ ಲ್ಯಾಂಗ್ವೇಜ್ ಹರೇ ಕೃಷ್ಣ ಗುರುವೇ ಗೌರಚಂದ್ರ ರಾಧಿಕಾಯ ಕೃಷ್ಣಾಯ ಕೃಷ್ಣ ಭಕ್ತಾಯ ಸದ್ಭಕ್ತಾಯ ನಮೋ ನಮಃ ಇಲ್ಲಿ ಉಪಸ್ಥಿತರಿರುವ ಬೋಧಾಯ ಮಹಾರಾಜ್ ಆಮೇಲೆ ಉಪಸ್ಥಿತ ಮಾಮುಂದೇವ ಮಹಾರಾಜ್ ಹಾಗೂ ಉಪಸ್ಥಿತ ಭಕ್ತ ಭಕ್ತರಿಗೆ ನನ್ನ ಅನಂತ ದಂಡ ಇವತ್ತು ಗುರುದೇವ್ ಬೋಧಾಯ ಮಹಾರಾಜರು ನಮಗೆ ತುಂಬ ಮುಖ್ಯವಾದ ಒಂದು ನಾಮಸ್ಮರಣೆ ಬಗ್ಗೆ ಒಂದು ಉಪದೇಶ ಕೊಟ್ಟಿದ್ದಾರೆ ತುಂಬ ಸ್ಫೂರ್ತಿಯ ಮಾಡಿದ್ದಾರೆ ಈ ನಾಮಸ್ಮರಣೆ ಯಾಕೆ ಮಾಡಬೇಕು ಅಂತ ಕನ್ನಡದಲ್ಲೂ ಸಹ ಪುರಂದರದಾಸರು ಕನಕದಾಸರು ನಾಮದೇವ ತುಕಾರಾಮ್ ಎಲ್ಲ ಸಂತರು ಕೂಡ ಹೇಳಿದ್ದಾರೆ ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದು ಕೃಷ್ಣ ಎನ್ನಬಾರದು ಕೃಷ್ಣ ಎಂದರೆ ಕಷ್ಟವನ್ನು ಸುಮಾರು ಕಡೆ ಹೇಳಿದರು ಅನ್ನ ಛತ್ರವನ್ನಿಟ್ಟವರಾಗಿ ಅನ್ನದಾನವ ಮಾಡುವರಾಗಿ ಅನ್ಯ ವಾರ್ತೆಯ ಬಿಟ್ಟವರಾಗಿ ಅನುದಿನ ಭಜನೆಯ ಮಾಡುವರಾಗಿ ಯಾವಾಗಲೂ ನಾವು ಭಜನೆ ಮಾಡಬೇಕು ಭಗವಂತನ ನಾಮಸ್ಮರಣೆ ಮಾಡಬೇಕು ಇದಕ್ಕೋಸ್ಕರ ನಾವು ಮನುಷ್ಯನ ಜನ್ಮ ಮನುಷ್ಯನ ಜನ್ಮದಲ್ಲಿ ಪಡ್ಕೊಂಡಿರೋದು ಈ ಒಂದು ಕಾರಣಕ್ಕೋಸ್ಕರ ಇನ್ಯಾವುದೂ ಇಲ್ಲ ನಾವು ಈ ಆಹಾರ ಭಯ ನಿದ್ರೆ ಮೈಥುನ ಈ ನಾಲ್ಕು ಮಾಡೋದಿದ್ರೆ ನಾವು ಪಶುವಿಗೆ ಸಮಾನ ಈ ಪಶುಗಳಿಂದ ನಾವು ಬೇರೆ ಆಗಬೇಕಾದ್ರೆ ಧರ್ಮ ಅಧಿಕ ವಿಶೇಷ ಈ ಒಂದು ನಾಮಸ್ಮರಣೆ ಮಾಡುವ ಒಂದು ಧರ್ಮ ಅದನ್ನು ನಾವು ಆವಾಗ ಮನುಷ್ಯರು ಆಗಿಸ್ಕೊಳ್ಬೇಕು ಇಲ್ಲವಾದ್ರೆ ನಾವು ನರಪಶು ಆಗ್ಬಿಡ್ತೀವಿ ಅದು ತುಂಬ ಕಷ್ಟ ಈ ನರಜನ್ಮ ಸಿಗಬೇಕಾದ್ರೆ ಬಲೆ ಬಲೆ ಕಷ್ಟ ಈ ಭಾಗವತಮಲ್ಲಿ ಕಪಿಲದೇವ ತಾಯಿಗೆ ಹೇಳ್ತಿದ್ದಾರೆ ಈ ಗರ್ಭವಾಸ ಎಷ್ಟು ಕಷ್ಟ ಅಂದರೆ ಏನು ಜಾಗ ಇಲ್ಲ ಅಲ್ಲಿ ಏನೋ ಕ್ರಿಮಿಕೀಟಗಳು ನಂಬ್ತಾ ಇರುತ್ತೆ ಎಷ್ಟು ನೋವಾಗ್ತಾ ಇರುತ್ತೆ ಅದಕ್ಕೇನೆ ಆ ಮಗು ನೀವು ಯಾವುದೇ ಸ್ಕ್ಯಾನಲ್ಲಿ ನೋಡಿದರೆ ಆ ಮಗು ಯಾವಾಗಲೂ ಈ ಥರ ಇರುತ್ತೆ ಅದು ಭಗವಂತನಿಗೆ ಪ್ರಾರ್ಥನೆ ಮಾಡ್ತಿರುತ್ತೆ ಓ ಭಗವಂತ ನನಗೆ ಈ ಜಾಗದಿಂದ ಬಿಡುಗಡೆ ಮಾಡು ನಾನು ನಿಜವಾಗಲೂ ನಿನ್ನ ಭಕ್ತ ಆಗ್ತೀನಿ ನಿನ್ನ ಕೃಷ್ಣ ಭಕ್ತ ಆಗ್ತೀನಿ ನಿನ್ನ ಯಾವಾಗ ನಾನು ಮರೆಯೋದಿಲ್ಲ ಅಂತ ಬೇಡ್ಕೊಳ್ಳುತ್ತೆ ಯಾಕಂದರೆ ಅದಕ್ಕೆ 100 ಜನ್ಮದ ಒಂದು ನೆನಪು ಬರುತ್ತೆ 100 ಜನ್ಮದಲ್ಲಿ ಏನಾಗಿದ್ದು ನಾಯಿ ಆಗಿರ್ಬೋದು ಕತ್ತೆ ಆಗಿರ್ಬೋದು ಏನೇನೋ ಪ್ರಾಣಿಗಳಲ್ಲಿ ಎಲ್ಲನೂ ನೆನಪು ಬಂದಾಗ ಅದು ಬಿಲು ಬಿಲುವಲ್ಲ ಅಂತ ಒದ್ದಾಡುತ್ತೆ ಒದ್ದಾಡೋಕ್ಕೆ ಜಾಗ ಇಲ್ಲ ಆಮೇಲೆ ಏನೇನೋ ಒಂದು ತೊಂದರೆಗಳು ಈ ಒಂದು ಆ ಸ್ಥಿತಿಯಲ್ಲಿ ಇದು ನಿಜವಾಗಲೂ ಈ ಗರ್ಭೋಪನಿಷತ್ ಅಂತ ಅಂದರೆ ತಾಯಿ ಗರ್ಭದಲ್ಲಿ ಮಗು ಯಾವ ಸ್ಥಿತಿಯಲ್ಲಿ ಬೆಳವಣಿಗೆ ಆಗುತ್ತೆ ಇದೆಲ್ಲನೂ ಈ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿದ್ದಾರೆ ಈ ಭಾಗವತಮಲ್ಲಿ ಈ ಗರ್ಭೋಪನಿಷತ್ತಲ್ಲಿ ಇದನ್ನು ಕೇಳಿಕೊಂಡ್ರೆ ನಾವು ಇನ್ನೊಂದು ಸಾರಿ ಆ ಒಂದು ವಾಸನೆ ಆ ಒಂದು ವಾಸ ಬೇಡ ಅನ್ನಿಸುತ್ತೆ ನಮಗೆ ಈ ಅದಂದರೆ ಈ ಪ್ರಪಂಚದಲ್ಲಿ ಏನೇನೋ ತೊಂದರೆ ಇದೆಲ್ಲನೂ ಅದಕ್ಕೇ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿ ದುಃಖಾಲಯ ಅಶಾಶ್ವತ ಇದು ದುಃಖಾವರ್ತಿ ಇನ್ನೇನು ಅಲ್ಲ ಇಲ್ಲಿ ಇಲ್ಲಿ ಸುಖ ಅನ್ನೋದು ಇಲ್ಲ ಸುಖ ಅನ್ನೋದು ಸುಮ್ಮನೆ ಒಂದು
ನೀರಿನ ಮೇಲೆ ಗುಳ್ಳೆ ಅಂತ ಹೇಳ್ತಾರಲ್ಲ ಹಾಗೆ ಇಲ್ಲಿ ಸುಖ ಅನ್ನೋದು ಇಲ್ಲ ಇದು ದುಃಖವೇ ದುಃಖ ದುಃಖನೇ ಇನ್ನೊಂದು ರೀತಿ ಸುಖ ಅಂತ ಹೇಳ್ತೀನಿ ಆದ್ರಿಂದ ಈ ಒಂದು ಬಿಡುಗಡೆ ಆಗಬೇಕಾದ್ರೆ ಈಗ ಗುರು ಗೋದಾಯನ್ ಮಹಾರಾಜ್ ಹೇಳಿದಾಗೆ ನಾವು ನಾಮಸ್ಮರಣ ಯಾವಾಗಲೂ ನಾಮಸ್ಮರಣೆ ಮಾಡ್ತಾ ಇರಬೇಕು ಅದಕ್ಕೋಸ್ಕರನೇ ಅವರು ಹರಿದಾಸ್ ಠಾಕೂರ್ ಒಂದು ಜೀವನ ಚರಿತ್ರೆ ನಮ್ಮ ಮುಂದೆ ಇಟ್ಟರು ಹರಿದಾಸ್ ಠಾಕೂರ್ ಅವ್ರು ಹೇಳಿದ್ರು ಈ ಯವನರು ಅವನ್ನ ಒಡೆಯಕ್ಕೆ ಬಂದಾಗ ಈ ನನ್ನ ದೇಹದಲ್ಲಿ ಮಾಂಸ ಮಾಂಸ ಕಟ್ಟಿ ಎಷ್ಟೇ ತುಂಡು ತುಂಡು ಮಾಡಿದರೂ ಸಹ ನಾನು ಹರಿನಾಮ ಮಂತ್ರನ ಜಪ ಮಾಡೋದು ಬಿಡೋದಿಲ್ಲ ಅಂತೇಳಿ ಖಂಡಿತವಾಗಿ ಹೇಳಿ ಅವರು ಅವರ ಜೀವನ ಸಾಧನೆ ತೋರಿಸಿದರು ಈ ಮಹಾಮಂತ್ರದಿಂದ ಎಷ್ಟು ಏನಂದರೆ ಒಂದು ಶಾಸ್ತ್ರದಲ್ಲಿ ಹೇಳ್ತಾರೆ ಗೋಕೋಟಿ ದಾನಂ ಗ್ರಹಣೇಕ ಗಸ್ಯ ಅಜ್ಞಾಯಿತಂ ಮೇರು ಪರ್ವತ ಸುವರ್ಣ ದಾನ ಗೋವಿಂದ ಕೀರ್ತನೆ ನ ಸಮಾಸತಾಂಶ ಅಂತ ನಾವು ಕೋಟಿ ಕೋಟಿ ಹಸುಗಳನ್ನ ದಾನ ಮಾಡಿದರೂ ಸಹ ಹಾಗೆ ಮೇರು ಪರ್ವತ ಅಂತ ಅಂತ ಪರ್ವತದ ಸುವರ್ಣ ಬಂಗಾರ ನಾವು ದಾನ ಮಾಡಿದರೂ ಸಹ ಒಂದು ಕೆಜಿನ ಮಾಡೋಕ್ಕಾಗಲ್ಲ ನಮಗೆ ಆದರೆ ಹಿಮಾಲಯ ಅಂತ ಅದಕ್ಕಿಂತ ನೂರಾರು ಸಾವಿರಾರಷ್ಟು ಅಷ್ಟು ದಾನ ಮಾಡಿದರೂ ಸಹ ಗೋವಿಂದ ಕೀರ್ತನೆ ಒಂದು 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 ಪರ್ಸೆಂಟ್ ಕೂಡ ಸಮ ಆಗಲ್ಲ ಅಂತ ಹೇಳ್ತಾರೆ ಅಷ್ಟು ಶಕ್ತಿ ಅಷ್ಟು ಸದೈಶ್ವರ್ಯ ಎಲ್ಲಾನು ಈ ಮಹಾಮಂತ್ರದಲ್ಲಿ ಭಗವಂತ ಈ ಕಲಿಯುಗದಲ್ಲಿ ಎಲ್ಲ ತಪ ಯಪ ಎಲ್ಲ ಸಾಧನೆಗಳಿಂದ ಭಗವಂತ ಆ ಶಕ್ತಿಯನ್ನೆಲ್ಲ ಆಕರ್ಷಣೆ ಮಾಡಿ ತನ್ನ ನಾಮದ ರೂಪದಲ್ಲಿ ಅಡಗಿಸಿದ್ದಾನೆ ನನ್ನ ನಾಮದ ರೂಪದಲ್ಲಿ ಹಾಕಿದ್ದಾನೆ ಆದ್ದರಿಂದ ನಾವು ಯಾವಾಗಲೂ ಭಗವಂತನ ನಾಮಸ್ಮರಣೆ ಮಾಡಬೇಕು ಅಂತೇಳಿ ಇವತ್ತು ಹೇಳಿದ್ದಾರೆ ಅದು ತಾವೆಲ್ಲರೂ ಅನುಸರಿಸಣೆ ಮಾಡ್ತೀರಿ ಅಂತೇಳಿ ವಿನಂತಿ ಹಾಗೆ ಇವತ್ತು ತುಳಸಿ ತುಳಸಿ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು ತುಳಸಿ ಈ ಒಂದು ಭಾರತ ದೇಶದಲ್ಲಿ ಒಂದು ಸನಾತನ ಧರ್ಮದಲ್ಲಿ ತುಂಬ ವೈಶಿಷ್ಟ್ಯವಾದ ಒಂದು ಜಾಗ ಇದೆ ಯಾರ ಮನೆಯೂ ತುಳಸಿ ಇರೋಲ್ಲ ಅದ್ರ ಬಗ್ಗೆ ಇವತ್ತು ಒಂದು ಚಿಕ್ಕ ಪುಸ್ತಕ ತುಳಸಿ ಬಗ್ಗೆ ಮನೆ ಮನೆ ಬೃಂದಾವನ ಅಂತ ಹೇಳ್ಬಿಟ್ಟು ನಾವು ನಮ್ಮ ಗುರುಗಳನ್ನ ಅದನ್ನು ಬಿಡುಗಡೆ ಮಾಡೋದಕ್ಕೆ ಅವ್ರನ್ನ ವಿಜ್ಞಾಪಿಸ್ಕೊಳ್ತೀವಿ ಹಾಗೂ ಇಲ್ಲಿ ನೆರೆದಿರೋದನ್ನು ಆ ಬುಕ್ ತಗೊಂಡು ನೋಡ್ಬೋದು ತಾವೆಲ್ಲ ಬಂದು ಬುಕ್ ತಗೊಳ್ಳಿ ತಾವೆಲ್ಲ ದಯವಿಟ್ಟು ಒಬ್ಬೊಬ್ಬರೇ ಆಗಿ ಬಂದು ತಗೊಳ್ಳಿ ತುಳಸಿ ತಾವು ಗೊತ್ತಿದ್ದಾಗೆ ಇದು ತುಳಸಿ ಬಗ್ಗೆ ನಮ್ಗೆ ಹೇಳೋ ಒಂದು ಅಧಿಕಾರ ಇಲ್ಲ ಯಾಕಂದ್ರೆ ಅಷ್ಟು ಪವಿತ್ರವಾದ ಗಿಡ ವೇದ ಪುರಾಣಗಳಲ್ಲಿ ತುಳಸಿ ಪ್ರಾಮುಖ್ಯತೆ ಬಗ್ಗೆ ತುಂಬಾ ಹೇಳಲಾಗಿದೆ ಇದು ವೈಜ್ಞಾನಿಕವಾಗಿ ಕೂಡ ನೀವು ಅಲ್ಲಿ ಹುಡುಗರು ಇರ್ಬೋದು ಬಾಟನಿ ಬಾಟನಿ ಬಾಟನಿಯಲ್ಲಿ ಕೂಡ ಈ ಒಂದು ಸೈನ್ ಸರಿ ಹೇಳ್ತಾರೆ ಇದೇನೆಂದ್ರೆ ಈ ಒಂದು ತುಳಸಿಯ ಗಿಡಕ್ಕೆ ಸಮಾನ ಯಾವ ಗಿಡನೂ ಇಲ್ಲ ಅಂತ ಹೇಳ್ತಾರೆ ಅದರ ಅದರ ಹೂವ ಒಂದು ವೈಶಿಷ್ಟ್ಯತೆ ಹೇಳಿದ್ದಾರೆ ಏನಂದ್ರೆ ಉಪದೇಶಂ ದದೇ ದಶ್ಯ ಸ್ವಯಂ ಆಚರತೆ ಪುನಃ ಸಾ ಯಾತಿ ಪರಮಸ್ಥಾನ ಮಾಧವಶ್ಯ ನಿಕೇತನ ಈ ಪದ್ಮಪುರಾಣ ಸೃಷ್ಟಿಕಾಂಡದಲ್ಲಿ ಹೇಳ್ತಾರೆ ಏನಂದ್ರೆ ಯಾರು ತುಳಸಿಯ ಮಹತ್ವದ ಬಗ್ಗೆ ಬೋಧಿಸುತ್ತಾರೋ ಮತ್ತು ಅವನ್ನು ತಮ್ಮ ಜೀವನದಲ್ಲಿ ಪಾಲಿಸುತ್ತಾರೋ ಅವರು ಪರಮಸ್ಥಾನವಾಗಿರುವ ಮಾಧವ ನಿಕೇತನ ಅಂದ್ರೆ ಕೃಷ್ಣಲೋಕಕ್ಕೆ ಹೋಗ್ತಾರೆ ಅಂತ ಸುಮಾರು ಈ ಚಿಕ್ಕ ಕಿರು ಇದರಲ್ಲಿ ಇದು ಶಿವ ಪಾರ್ವತಿ ದೇವಿಗೆ ಹೇಳೋದು ಏನು ತುಳಸಿಯ ಪ್ರಾಮುಖ್ಯತೆ ಬಗ್ಗೆ ಏನು ಹೇಳಿದ್ರೆ ಅಂದ್ರೆ ಯಾ ದೃಷ್ಟ ನಿಖಿಲಿಗ ಸಂಘರ್ಷ ಮಾಡಿ